ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ದ್ವಂದ್ವಾರ್ಥಕ ನುಡಿಗಳು. ದ್ವಂದ್ವಾರ್ಥಕ ನುಡಿಗಳು ಎರಡು ಅರ್ಥಗಳನ್ನು ತಿಳಿಸುತ್ತವೆ. ಅದರಲ್ಲಿಯೂ ಒಂದೇ ಶಬ್ದವು ನಾಮಪದ ಅರ್ಥವನ್ನು ಮತ್ತು ಧಾತುವಿನ ಅಂದರೆ ಕ್ರಿಯಾವಾಚಕದ ಅರ್ಥವನ್ನು ಹೀಗೆ ಎರಡು ಅರ್ಥ ಕೊಡುತ್ತದೆ. ಇಂಥವುಗಳನ್ನು ದ್ವಂದ್ವಾರ್ಥಕ ನುಡಿ ಎನ್ನುವರು. ಉದಾಹರಣೆಗೆ, ಅರಸು ನಾಮರೂಪದಲ್ಲಿ ವಿಜಯನಗರ ಅರಸರ ಕಾಲವು ಕನ್ನಡ ಸಂಸ್ಕೃತಿ ವೈಭವದ ಕಾಲ. ಅದೇ ಧಾತು ರೂಪದಲ್ಲಿ ಬೇಟೆಗಾರನು ಕಾಡಿನಲ್ಲಿ ಬೇಟೆಯನ್ನು ಅರಸುತ್ತಾ ತಿರುಗಿದನು. ಇಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳು ದ್ವಂದ್ವಾರ್ಥಕ ನುಡಿಗಳಿಗೆ. ಶಬ್ದ ನಾಮರೂಪ ಮತ್ತು ಧಾತುರೂಪ. ಅಗಿ ಎನ್ನುವುದು ನಾಮರೂಪದಲ್ಲಿ ಸಸಿ, ಧಾತುರೂಪದಲ್ಲಿ ಅಗಿಯುವುದು. ಅರಸು ನಾಮರೂಪದಲ್ಲಿ ರಾಜ, ಧಾತುರೂಪದಲ್ಲಿ ಹುಡುಕುವುದು. ಅರಿ ಅರಿ ಅಂದರೆ ನಾಮರೂಪದಲ್ಲಿ ವೈರಿ, ಧಾತುರೂಪದಲ್ಲಿ ತಿಳಿಯುವುದು. ಅಳಿ ಅಂದರೆ ನಾಮರೂಪದಲ್ಲಿ ಭ್ರಮರ, ಧಾತುರೂಪದಲ್ಲಿ ನಾಶವಾಗುವುದು. ಆಡು ಅನ್ನುವುದು ನಾಮರೂಪದಲ್ಲಿ ಒಂದು ಪ್ರಾಣಿ, ಧಾತುರೂಪದಲ್ಲಿ ಆಟ ಆಡು. ಇಂಗು ಅನ್ನುವುದು ಮಸಾಲೆ ವಸ್ತು ನಾಮರೂಪದಲ್ಲಿ ಆದರೆ ಧಾತುರೂಪದಲ್ಲಿ ಬತ್ತುವುದು. ಉಕ್ಕು ನಾಮರೂಪದಲ್ಲಿ ಒಂದು ಲೋಹ, ಧಾತುರೂಪದಲ್ಲಿ ಹೊರಚೆಲ್ಲು. ಉತ್ತರ ಅನ್ನುವುದು ನಾಮರೂಪದಲ್ಲಿ ಉತ್ತರ ದಿಕ್ಕು, ಧಾತುರೂಪದಲ್ಲಿ ಉತ್ತರಿಸುವುದು. ಉರಿ ಅಂದರೆ ಜ್ವರ ಅಥವಾ ಕಾವು ನಾಮರೂಪದಲ್ಲಿ ಆದರೆ ಧಾತುರೂಪದಲ್ಲಿ ಸುಡುವುದು. ಉಳಿ ಅನ್ನುವುದು ಬಡಿಗನ ವಸ್ತು, ಧಾತುರೂಪದಲ್ಲಿ ಉಳಿಯುವುದು. ಎತ್ತು ಅನ್ನುವುದು ಒಂದು ಪ್ರಾಣಿ, ಧಾತುರೂಪದಲ್ಲಿ ಎತ್ತುವುದು. ಏಳು ಅನ್ನುವುದು ನಾಮರೂಪದಲ್ಲಿ ಒಂದು ಅಂಕಿ, ಧಾತುರೂಪದಲ್ಲಿ ಏಳುವುದು. ಕಟ್ಟು ಅನ್ನುವುದು ನಾಮರೂಪದಲ್ಲಿ ನಿಯಮ, ಧಾತುರೂಪದಲ್ಲಿ ಕಟ್ಟುವುದು. ಕಳೆ ಅಂದರೆ ನಾಮರೂಪದಲ್ಲಿ ಕಸ, ಧಾತುರೂಪದಲ್ಲಿ ಕಳೆಯುವುದು. ಕಾಡು ನಾಮರೂಪದಲ್ಲಿ ಅರಣ್ಯ, ಧಾತುರೂಪದಲ್ಲಿ ಕಾಡುವುದು. ಕಾರು ನಾಮರೂಪದಲ್ಲಿ ಮಳೆಗಾಲ, ಧಾತುರೂಪದಲ್ಲಿ ಕಾರಿಕೊಳ್ಳು. ಕುಣಿ ಅನ್ನುವುದು ನಾಮರೂಪದಲ್ಲಿ ತಗ್ಗು, ಧಾತುರೂಪದಲ್ಲಿ ಕುಣಿಯುವುದು. ಕಮರು ಅನ್ನುವುದು ನಾಮರೂಪದಲ್ಲಿ ಕರಿದ ವಾಸನೆ, ಧಾತುರೂಪದಲ್ಲಿ ಬಾಡುವುದು. ಕೆರೆ ಅನ್ನುವುದು ನೀರಿನ ಸಂಗ್ರಹ ನಾಮರೂಪದಲ್ಲಿ ಆದರೆ ಧಾತುರೂಪದಲ್ಲಿ ಕೆರೆಯುವುದು. ಗುದ್ದು ಅನ್ನುವುದು ನಾಮರೂಪದಲ್ಲಿ ಇಲ್ಲಿ ಮನೆ, ಧಾತುರೂಪದಲ್ಲಿ ಗುದ್ದುವುದು. ಜಡಿ ಜಡಿ ಅಂದರೆ ನಾಮರೂಪದಲ್ಲಿ ಹೆರಳು, ಧಾತುರೂಪದಲ್ಲಿ ಹೊಡೆಯುವುದು. ತಟ್ಟು ಅನ್ನುವುದು ಗೋಣಿಚೀಲ ನಾಮರೂಪದಲ್ಲಿ, ಧಾತುರೂಪದಲ್ಲಿ ತಾಗುವುದು ಅಥವಾ ತಟ್ಟುವುದು. ತುಂಬಿ ನಾಮರೂಪದಲ್ಲಿ ಭ್ರಮರ, ಧಾತುರೂಪದಲ್ಲಿ ತುಂಬುವುದು. ತೆರೆ ಅನ್ನುವುದು ನಾಮರೂಪದಲ್ಲಿ ಪರದೆ, ಧಾತುರೂಪದಲ್ಲಿ ತೆರೆಯುವುದು. ತೊರೆ ಅಂದರೆ ನಾಮರೂಪ ಪ್ರವಾಹ, ಧಾತುರೂಪ ಅಗಲುವಿಕೆ. ದೊರೆ ನಾಮರೂಪದಲ್ಲಿ ರಾಜ, ಧಾತುರೂಪದಲ್ಲಿ ದೊರಕುವುದು. ಪಡೆ ಅನ್ನುವುದು ನಾಮರೂಪದಲ್ಲಿ ದಂಡು ಅಥವಾ ಸೈನ್ಯ, ಧಾತುರೂಪದಲ್ಲಿ ದೊರಕಿಸು. ಬೆಳೆ ಅನ್ನುವುದು ಪೈರು ನಾಮರೂಪದಲ್ಲಿ ಆದರೆ ಧಾತುರೂಪದಲ್ಲಿ ಬೆಳೆಯುವುದು. ಮಡಿ ಅನ್ನುವುದು ನಾಮರೂಪದಲ್ಲಿ ಶುದ್ಧ ಬಟ್ಟೆ, ಧಾತುರೂಪದಲ್ಲಿ ಸಾಯುವುದು. ಮುಡಿ ಅನ್ನುವುದು ನಾಮರೂಪದಲ್ಲಿ ಹೆರಳು, ಧಾತುರೂಪದಲ್ಲಿ ಮುಡಿದುಕೊಳ್ಳು. ಮುತ್ತು ಅನ್ನುವುದು ನಾಮರೂಪದಲ್ಲಿ ಮುತ್ತು ರತ್ನ, ಧಾತುರೂಪದಲ್ಲಿ ಮುಸುಕು. ಸವಿ ಅನ್ನುವುದು ನಾಮರೂಪದಲ್ಲಿ ರುಚಿ, ಧಾತುರೂಪದಲ್ಲಿ ತಿನ್ನುವಿಕೆ. ಹಂಚು ಅನ್ನುವುದು ಮಣ್ಣಿನ ಹಂಚು ನಾಮರೂಪದಲ್ಲಿ ಆದರೆ ಅದೇ ಧಾತುರೂಪದಲ್ಲಿ ಹಂಚುವಿಕೆ. ಹೊಡೆ ನಾಮರೂಪದಲ್ಲಿ ತೆನೆ, ಧಾತುರೂಪದಲ್ಲಿ ಹೊಡೆಯುವುದು. ಹೊಳೆ ಅನ್ನುವುದು ನಾಮರೂಪದಲ್ಲಿ ನದಿ ಆದರೆ ಧಾತುರೂಪದಲ್ಲಿ ಹೊಳೆಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.